ಎಲ್ಲರಿಗೂ ನಮಸ್ಕಾರ. ಹರಿನಾಮ ದರಗಿಣಿ ಸ್ಪರ್ಧೆಗಾಗಿ ಭಾಗವಹಿಸುತ್ತಿದ್ದೇನೆ. ನನ್ನ ಹೆಸರು ವೀಣಾ ನಟರಾಜ್. ನಮ್ಮ ಊರು ಅಜ್ಜಂಪುರ, ಚಿಕ್ಕಮಗಳೂರು ಜಿಲ್ಲೆ. ನಾನೀಗ ಪುರಂದರದಾಸರ ಒಂದು ಕೃತಿಯನ್ನು ಹಾಡುತ್ತಿದ್ದೇನೆ. ಗಂಗಾದಿ ಸಕಲತಿ ತಂಗಳ ಪನವಿದು ಹರಿಯ ನಾಮ, ಹಿಂಗದೆ ಜನರಿಗೆ ಮಂಗಳಕರವಿದು ಹರಿಯ ನಾಮ. ಗಂಗಾದಿ ಸಕಲತಿ ತಂಗಳ ಪನವಿದು ಹರಿಯ ನಾಮ, ಹಿಂಗದೆ ಜನರಿಗೆ ಮಂಗಳಕರವಿದು ಹರಿಯ ನಾಮ, ಹರಿಯ ನಾಮ. ವೇದಶಾಸ್ತ್ರಗಳ ಓದಲರಿಯದ ಬಗೆ ಹರಿಯ ನಾಮ, ಆದಿಪುರುಷನ ಪೂಜಿಸದ ಬಗೆ ಹರಿಯ ನಾಮ. ವೇದಶಾಸ್ತ್ರಗಳ ಓದಲರಿಯದ ಬಗೆ ಹರಿಯ ನಾಮ, ಆದಿಪುರುಷನ ಪೂಜಿಸದವಗೆ ಹರಿಯ ನಾಮ. ಸಾಧಿಸಬೇಕು ಮೋಕ್ಷವೆಂಬುವರಿಗೆ ಹರಿಯ ನಾಮ, ಸಾಧಿಸಬೇಕು ಮೋಕ್ಷವೆಂಬುವರಿಗೆ ಹರಿಯ ನಾಮ. ಶೋಧಿಸಿ ಇಟ್ಟ ಚಿನ್ನದ ಗಟ್ಟಿ ಕಾಡಿರೋ ಹರಿಯ ನಾಮ, ಶೋಧಿಸಿ ಇಟ್ಟ ಚಿನ್ನದ ಗಟ್ಟಿ ಕಾಡಿರೋ ಹರಿಯ ನಾಮ. ಗಂಗಾದಿ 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 ಸಕಲತಿ ತಂಗಳ ಪನವಿದು ಹರಿಯ ನಾಮ, ಹಿಂಗದೆ ಜನರಿಗೆ ಮಂಗಳಕರವಿದು ಹರಿಯ ನಾಮ, ಹರಿಯ ನಾಮ. ಸ್ನಾನ ಸಂಧ್ಯಾ ವಂದನೆ ಮಾಡದವಗೆ ಹರಿಯ ನಾಮ, ಜ್ಞಾನವೂ ಇಲ್ಲದ ಮೂಢಾತ್ಮ ಜನರಿಗೆ ಹರಿಯ ನಾಮ. ಸ್ನಾನ ಸಂಧ್ಯಾ ವಂದನೆ ಮಾಡದ ಬಗೆ ಹರಿಯ ನಾಮ, ಜ್ಞಾನವೂ ಇಲ್ಲದ ಮೂಢಾತ್ಮ ಜನರಿಗೆ ಹರಿಯ ನಾಮ. ದಾನ ಧರ್ಮಕ್ಕನುಕೂಲ ಇಲ್ಲದವಗೆ ಹರಿಯ ನಾಮ, ದಾನ ಧರ್ಮಕ್ಕನುಕೂಲ ಇಲ್ಲದವಗೆ ಹರಿಯ ನಾಮ. ಮಾನುಷ ಜನುಮ ಸಫಲ ಮಾಡುವುದೇ ಹರಿಯ ನಾಮ, ಮಾನುಷ ಜನುಮ ಸಫಲ ಮಾಡುವುದೇ ಹರಿಯ ನಾಮ. ಗಂಗಾದಿ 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 ಸಕಲತಿ ತಂಗಳ ಪನವಿದು ಹರಿಯ ನಾಮ, ಹಿಂಗದೆ ಜನರಿಗೆ ಮಂಗಳಕರವಿದು ಹರಿಯ ನಾಮ, ಹರಿಯ ನಾಮ. ವ್ಯಾಳಕ್ಕೆ ಎಚ್ಚರಿಕೆ ಕೊಡುವುದು ಹರಿಯ ನಾಮ, ಜಾಳಿಗೆ ಹೊನ್ನು ತುಂಬಿಟ್ಟಂತೆ ಕಾಣಿರೋ ಹರಿಯ ನಾಮ. ವ್ಯಾಳಕ್ಕೆ ಎಚ್ಚರಿಕೆ ಕೊಡುವುದು ಹರಿಯ ನಾಮ, ಜಾಳಿಗೆ ಹೊನ್ನು ತುಂಬಿಟ್ಟಂತೆ ಕಾಣಿರೋ ಹರಿಯ ನಾಮ. ಕಾಲನ ದೂತರಿಗಳು ಕಿಸದಿಪ್ಪದು ಹರಿಯ ನಾಮ, ಕಾಲನ ದೂತರಿಗಳು ಕಿಸದಿಪ್ಪದು ಹರಿಯ ನಾಮ. ಲೋಲ ಶ್ರೀ ಪುರಂದರ ವಿಠಲರಾಯನ ದಿವ್ಯ ನಾಮ, ಲೋಲ ಶ್ರೀ ಪುರಂದರ ವಿಠಲರಾಯನ ದಿವ್ಯ ನಾಮ. ಗಂಗಾದಿ ಗಂಗಾದಿ
ಗಂಗದಿ ಸಕಲತಿ ತಂಗಳ ಪನವಿದು ಹರಿಯ ನಾಮ ಹಿಂಗದೆ ಜನರಿಗೆ ಮಂಗಳಕರವಿದು ಹರಿಯ ನಾಮ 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 ಹರಿಯ ನಾಮ. ಈಗ ಈ ಹಾಡಿನ ವ್ಯಾಖ್ಯಾನವನ್ನು ಮಾಡುತ್ತಿದ್ದೇನೆ. ಹರಿಯ ನಾಮದಿಂದ ಬಹಳ ಪುಣ್ಯ ಲಭಿಸುತ್ತದೆ ಅಂತ, ಏನೇ ಪಾಪ ಮಾಡಿದ್ರೂ ಕೂಡ ಹರಿನಾಮ ಸ್ಮರಣೆ ಮಾಡಿದರೆ ಪುಣ್ಯ ಸಿಗುತ್ತದೆ ಎಂದು ಪುರಂದರದಾಸರು ತುಂಬ ಚೆನ್ನಾಗಿ ವರ್ಣಿಸಿ ಬರೆದಿದ್ದಾರೆ. ವೇದ ಶಾಸ್ತ್ರಗಳು ಓದದಿದ್ದರೂ ಕೂಡ ಹರಿಯ ನಾಮದಿಂದ ಪುಣ್ಯ ಸಿಗುತ್ತದೆ. ಸಕಲ ಶಾಸ್ತ್ರವನ್ನು ಓದಲು ಅರಿಯದಿದ್ದರೂ ಕೂಡ ನಾಮವನ್ನು ದೇವರ ನಾಮವನ್ನು ಹರಿಯ ನಾಮವನ್ನು ಹಾಡಿದರೆ, ಹರಿಯ ನಾಮವನ್ನು ಧ್ಯಾನಿಸಿದರೆ ಅವರಿಗೆ ಫಲ ಸಿಗುತ್ತದೆ. ಹಾಗೂ ಸಂಧ್ಯಾ ವಂದನೆ ಮಾಡದಿದ್ದರೂ ಕೂಡ ಅವನು ಹರಿಯ ನಾಮವನ್ನು ಜಪಿಸಿದರೆ ಅದರಿಂದಲೂ ಕೂಡ ಫಲ ಸಿಗುತ್ತದೆ. ಕಾಲ ಕಾಲಕ್ಕೆ ಹರಿನಾಮ ಮಾಡು ಮಾಡು ಎಂದು ಎಚ್ಚರಿಕೆ ನೀಡುತ್ತಾ ಇರುತ್ತದೆ. ಗಂಗೆಯಂತಹ ಎಲ್ಲ ತೀರ್ಥಗಳ ಫಲವನ್ನು ಹರಿಯ ನಾಮದಿಂದ ಪಡೆಯಬಹುದು. ಗಂಗಾ ನದಿಯು ಪವಿತ್ರವಾದ ತೀರ್ಥವಾಗಿದೆ ಮತ್ತು ಅದರಲ್ಲಿ ಸ್ನಾನ ಮಾಡಿದರೆ ಪಾಪಗಳು ಪರಿಹಾರವಾಗುತ್ತದೆ ಎಂದು ನಂಬಲಾಗುತ್ತಿದೆ. ಹರಿಯ ನಾಮವನ್ನು ಸ್ಮರಿಸಿದರೆ ಅದೇ ಫಲವನ್ನು ಪಡೆಯಬಹುದು. ಭಾಗವತ ಪುರಾಣ ಮತ್ತು ವೇದಗಳ ಸಾರವು ಹರಿಯ ನಾಮವಾಗಿದೆ. ಹರಿಯ ನಾಮವು ಭವಸಾಗರದಿಂದ ತಾರಕವಾಗಿದೆ. ಜನನ ಮರಣ ಚಕ್ರದಿಂದ ನಮ್ಮನ್ನು ಹರಿನಾಮ ರಕ್ಷಿಸುತ್ತದೆ. ಸಕಲ ಪಾಪ ಪರಿಹಾರವಿದು ಹರಿಯ ನಾಮ. ಹರಿಯ ನಾಮವು ಎಲ್ಲ ಪಾಪಗಳನ್ನು ಪರಿಹರಿಸುತ್ತದೆ. ಹರಿಯ ನಾಮವು ಎಲ್ಲ ಸುಖಗಳ ಸಾಗರವಾಗಿದೆ. ಅಂದರೆ ಅದು ಎಲ್ಲ ಸುಖಗಳನ್ನೂ ನೀಡುತ್ತದೆ ನಮ್ಮ ಹರಿಯ ನಾಮದಿಂದ. ಪುರಂದರ ವಿಠಲ ಭಜಿಸಿ ನೋಡಿದರೆ ಪರಮಸುಖವೇ ಸಿಗುತ್ತದೆ ಎಂದು ಹರಿಯ ನಾಮ. ಪುರಂದರ ದಾಸರು ಹೇಳುವಂತೆ ವಿಠಲನನ್ನು ಭಜಿಸಿದರೆ ಪರಮಸುಖ ಸಿಗುತ್ತದೆ. ಹರಿಯ ನಾಮವನ್ನು ಭಜಿಸುವುದರಿಂದ ಸುಖ ಸಿಗುತ್ತದೆ ಎಂದು ಪುರಂದರದಾಸರು ಹೇಳಿರುತ್ತಾರೆ. ಈ ಹಾಡು ಹರಿಯ ನಾಮದ ಮಹಿಮೆಯನ್ನು ವರ್ಣಿಸುತ್ತದೆ. ಹಿಂದೂ ಧರ್ಮದಲ್ಲಿ ಹರಿಯ ನಾಮವನ್ನು ಸ್ಮರಿಸುವುದು ಒಂದು ಪ್ರಮುಖವಾದ ಭಕ್ತಿ ಮಾರ್ಗವಾಗಿದೆ. ಹರಿಯ ನಾಮವನ್ನು ಸ್ಮರಿಸಿದರೆ ಎಲ್ಲ ಪಾಪಗಳು ಪರಿಹಾರವಾಗುತ್ತದೆ, ಸುಖಗಳು ಸಿಗುತ್ತದೆ ಮತ್ತು ಭವಸಾಗರದಿಂದ ರಕ್ಷಣೆ ಸಿಗುತ್ತದೆ ಎಂದು ನಂಬಲಾಗಿದೆ. ಪುರಂದರದಾಸರು 16ನೇ ಶತಮಾನದ ಭಕ್ತಿ ಕವಿ ಮತ್ತು ಹರಿದಾಸರು ಈ ಹಾಡನ್ನು ರಚಿಸಿದ್ದಾರೆ. ಅವರು ಕರ್ನಾಟಕ ಸಂಗೀತದ ಪ್ರಮುಖ ಕವಿಗಳಲ್ಲಿ ಒಬ್ಬರು. ಅವರ ಹಾಡುಗಳು ಭಕ್ತಿ, ಪ್ರೇಮ ಮತ್ತು ಹರಿಯ ನಾಮದ ಮಹಿಮೆಯನ್ನು ವರ್ಣಿಸುತ್ತದೆ ಎಂದು ಹೇಳುತ್ತಾ ವ್ಯಾಖ್ಯಾನವನ್ನು ಮುಗಿಸುತ್ತಿದ್ದೇನೆ.